ಮೀನಾಕ್ಷಿ ಕಿಚನ್ಗೆ ಸ್ವಾಗತ. ಶುಂಠಿ ಪೇಸ್ಟ್ ಮಾಡ್ತಾ ಇದ್ದೀನಿ ಇವತ್ತು. ಇದು ಏನಕ್ಕೆ ಅಂದರೆ ಕಫ, ನೆಗಡಿ, ಕೆಮ್ಮು, ಸೀನು ತುಂಬ ಇರುತ್ತಲ್ವ, ಅವ್ರಿಗೆ ತುಂಬ ಒಳ್ಳೆಯದು. ಇದಕ್ಕೆ ಬೇಕಾಗಿರೋದು ಶುಂಠಿ ತುರಿದಿಟ್ಕೊಂಡಿರೋದು, ಬೆಲ್ಲ, ತುಪ್ಪ. ಶುಂಠಿ ಎಷ್ಟು ಅಂದರೆ 4 ಸ್ಪೂನ್ ಶುಂಠಿ, ಬೆಲ್ಲ ಒಂದು 5 ಸ್ಪೂನ್ ಎಕ್ಸ್ಟ್ರಾ, ತುಪ್ಪ 2 ಸ್ಪೂನು. ಇದೇನು ಮಾಡೋದು ಅಂದರೆ ಶುಂಠಿ ನೀರಲ್ಲಿ ಅದನ್ನು ಸಿಪ್ಪೆ ತೆಗೆದು ಈ ಥರ ಮತ್ತೆ ಅದನ್ನು ತೊಳೆದು ಈ ಥರ ತುರಿಬೇಕು. ಈ ಥರ ತುರಿದಿಟ್ಕೊಂಡಿರೋದು ಈ ಥರ ಆಗುತ್ತೆ. ಇದನ್ನೆಲ್ಲ ಇವಾಗ ಫ್ರೈ ಮಾಡಬೇಕು. ಏನಂದರೆ 2 ಸ್ಪೂನ್ ತುಪ್ಪ. ಬೇಕಾದ್ರೆ ನೀವು ತುಪ್ಪ ಜಾಸ್ತಿ ತಿನ್ನೋರು ತುಪ್ಪ ಜಾಸ್ತಿ ಹಾಕ್ಕೊಂಡ್ರು ನಡೆಯುತ್ತೆ, ಹಾಕೋಬೋದು ತುಪ್ಪನ. ಅದಕ್ಕೆ ಶುಂಠಿನ ಚೆನ್ನಾಗಿ ಫ್ರೈ ಮಾಡಬೇಕು. ನಮ್ಮ ಸಮಸ್ಯೆಗಳನ್ನು ನಾವು ಅಡುಗೆ ಮನೆಯಲ್ಲಿ ಇರುವ ಪದಾರ್ಥಗಳಿಂದ ನಾವು ಕ್ಲಿಯರ್ ಮಾಡ್ಕೋಬೋದು. ಹಾಸ್ಪಿಟ್ಲಿಗೆ ಸಣ್ಣ ಪುಟ್ಟದಕ್ಕೆಲ್ಲ ಹೋಗೋ ಬದಲು ನಮ್ಮ ಮನೇಲಿ ಇರುವಂಥ ಸಾಮಾನುಗಳಿಂದ ನಮ್ಮ ಸಮಸ್ಯೆಗಳನ್ನು ನಾವು ಕ್ಲಿಯರ್ ಮಾಡ್ಕೋಬೋದು. ಇದು ಸ್ವಲ್ಪ ನೀರೆಲ್ಲ ಸ್ವಲ್ಪ ಕಂದು ಬಣ್ಣ ಬರುವಂಗೆ, ನೀರೆಲ್ಲ ಹೋಗುವಂಗೆ ಫ್ರೈ ಮಾಡಬೇಕು. ಫ್ರೈ ಮಾಡಿದ್ರೆ ಅದು ಎಲ್ಲ ಹೋಗುತ್ತೆ, ಕೆಡಲ್ಲ ಬೇಗ. ನೋಡಿ ಈ ಥರ ಹೊಂಬಣ್ಣ ಬಂದಿದೆ ಇದು. ಇದಕ್ಕೆ ನಾವಿವಾಗ ಬೆಲ್ಲದ ಪೌಡ್ರು ಒಂದು 5 ಸ್ಪೂನ್ ತಗೊಂಡಿದ್ದೀನಿ. ಅದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಬೆಲ್ಲದ್ದು. ಸ್ವಲ್ಪ ಪೇಸ್ಟ್ ಆಗುವವರೆಗೂ, ಕಲರ್ ಚೇಂಜ್ ಆಗುವವರೆಗೂ ಫ್ರೈ ಮಾಡಬೇಕು. ಇದನ್ನು ನೀವು ಬೆಳಗ್ಗೆ ಹೊತ್ತು ಕೆಮ್ಮು ಕಫ ಜಾಸ್ತಿ ಇದ್ದರೆ ಬೆಳಿಗ್ಗೆ ಅರ್ಧ ಸ್ಪೂನ್ ತೊಗೊಂಡ್ರೆ ಡೈಲಿ ಬೇಗ ವಾಸಿ ಆಗುತ್ತೆ. ಮಕ್ಕಳಿಗೆಲ್ಲ 1/4 ಸ್ಪೂನ್ ತಿನ್ನಿಸ್ಬೋದು. ಇದು ಕಫ, ಕೆಮ್ಮು, ಆಕ್ಷಿ ಮಾಡ್ತಾ ಇರ್ತಾರೆ ಯಾವಾಗೂ, ಅವ್ರಿಗೆಲ್ಲ ಕ್ಲಿಯರ್ ಆಗುತ್ತೆ. ಟಿಪ್ಸ್ ಏನಪ್ಪ ಅಂದರೆ, ಮನೆಯಲ್ಲಿ ಹಲ್ಲಿಗಳು ಜಾಸ್ತಿ ಆಗಿರ್ತವೆ. ಆ ಹಲ್ಲಿಗಳು ಹೋಗಬೇಕು ಅಂದರೆ ಕೋಳಿ ಮೊಟ್ಟೆ ಹೊಡೆದಿರೋ ಸಿಪ್ಪೆನ ಹಲ್ಲಿಗಳು ಓಡಾಡೋ ಜಾಗಕ್ಕೆ ಇಟ್ಟುಬಿಟ್ರೆ ಹಲ್ಲಿಗಳು ನಿಮ್ಮ ಮನೆಗೆ ಬರೋದೇ ಇಲ್ಲ, ಓಡೋಟೋಗ್ಬಿಡ್ತವೆ. ಈಗ ರೆಡಿ ಆಯಿತು ವೀಕ್ಷಕರೇ. ಇದನ್ನು ನೀವು ಒಂದು ಕಂಟೈನರ್ ಬಾಕ್ಸಲ್ಲಿ ಹಾಕ್ಕೊಂಡು ಡೈಲಿ ಬೆಳಿಗ್ಗೆ ಒಂದು ಅರ್ಧ ಸ್ಪೂನು ತಿಂದರೆ ನಿಮಗೆ ಸಮಸ್ಯೆಗಳು, ಕಫ, ಕೆಮ್ಮು ಇದ್ರೂ ಎಲ್ಲ ಹೋಗುತ್ತೆ. ನೋಡಿ ರೆಡಿಯಾಗಿದೆ. ಇವಾಗ ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ. ನೀವು ಮಾಡ್ಕೊಳ್ಳಿ, ನೋಡಿ ಮಾಡಿಕೊಂಡು ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.